ಅಲ್ಲಿ ನನ್ನ ವಿಡಿಯೋ ಓಪನ್ ಆದ ಮೇಲೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತದೆ ಕೆಂಪು ಬಣ್ಣದ್ದು. ಅದರ ಮೇಲೆ ಕ್ಲಿಕ್ ಮಾಡಿದರೆ ನೀವು ಸಬ್ಸ್ಕ್ರೈಬ್ ಆದಂತೆ. ಮತ್ತು ಅಲ್ಲಿ ಬೆಲ್ ಐಕನ್ ಕ್ಲಿಕ್ ಮಾಡಿದರೆ ಅಲ್ಲಿ ಆಲ್ ಅಂತಿರೋದು ಅದರ ಮೇಲೆ ಕ್ಲಿಕ್ ಮಾಡಬೇಕು. ನಿಮಗೆ ಎಲ್ಲ ನನ್ನ ಹೊಸ ವಿಡಿಯೋಗಳು ನೋಟಿಸ್ ಆಗುತ್ತೆ. ದಯವಿಟ್ಟು ಬ್ರಹ್ಮ ಟಿವಿ ಕನ್ನಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದರಿಂದ ಬರುವ ಉತ್ಪನ್ನದಿಂದ ಬಡ ವಿದ್ಯಾರ್ಥಿಗಳಿಗೆ ಬೆಂಬಲ ನೀಡಲಾಗುತ್ತದೆ. ಅಪ್ಸರ್ಕೊಂಡ ಒಂದು ಉತ್ತಮ ಸುಂದರವಾದ ಜರಿ, ಇದು ಹೊನ್ನಾವರದಲ್ಲಿದೆ. ನೀವು ಕುಮಟದಿಂದ ಹೊನ್ನಾವರ ಕಡೆ ಬಂದರೆ ಹೊನ್ನಾವರ ದಾಟಿದ ಮೇಲೆ ನಿಮಗೆ ಅಪ್ಸರಕೊಂಡ ಸಿಗುತ್ತೆ. ಇಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನವೂ ಇದೆ. ಈ ಜಾಗ ಪುರಾಣ ಪ್ರಸಿದ್ಧವೂ ಹೌದು. ಇಲ್ಲಿ ಸುಂದರವಾದ ಜರಿ, ನೀರು ಬೀಳ್ತಾ ಇರುವಂಥದ್ದು ಹಾಗೂ ಪಾರ್ಕ್ ಎಲ್ಲ ಇದೆ. ನೀವು ಇಲ್ಲಿಗೆ ವಿಸಿಟ್ ಮಾಡಿದರೆ ಒಂದು ಉತ್ತಮ ಟೂರಿಸಂ ಪ್ಲೇಸ್. ಜಲಧಾರೆ, ಕೊಳ ಎಲ್ಲವೂ ಅತ್ಯುತ್ತಮ. ಹಿಂದೆ ಅಪ್ಸರೆಯರು ಇಲ್ಲಿ ಸ್ನಾನ ಮಾಡುತ್ತಿದ್ದ ಜಾಗ. ರಾಕ್ಷಸನವರು ದಾಳಿ ಮಾಡಿದಾಗ ನರಸಿಂಹಸ್ವಾಮಿ ಆ ದುಷ್ಟ ರಾಕ್ಷಸನನ್ನು ಕೊಂದು ಅಪ್ಸರೆಯನ್ನು ಪಾರು ಮಾಡಿದ ಸ್ಥಳ ಎನ್ನುತ್ತಾರೆ. ಅದರಿಂದ ಇದನ್ನು ಅಪ್ಸರಕೊಂಡ ಎಂದು ಕರೆಯುತ್ತಾರೆ. ಅತ್ಯಂತ ಸುಂದರವಾದ ಜರಿ ಇದು.